Dear students, welcome to the classes. Today classes, we have last classes study from the Jamaican lesson of the Jamaican flag. Then we are going to talk about the Jamaican flag paint. Where is the Jamaican fragment? It is called to the West Indies Islands. The fragment means surface of divide of the islands. It was a small lands of the islands. Fragment is a in small different islands. In also the cloud of this is the West Indies countries. Now we about this new name of the West Indies countries. You know, the most of the people, the black people was alive at the places and in the country. Now we about the classes the some questions are related to the Jamaican fragments. Jamaican fragments. Click. What is the area of Jamaica? What is the area of Jamaica? Or you tell me, anybody is know about the classes? Explain this lesson area. What is the area of Jamaica? Tell me, anyone of the, tell me the questions. What is the area of Jamaica? What is the area of Jamaica? What is the area of Jamaica? 10,957 square kilometers or 4,230 square miles. That is correct. ಅಲ್ವಾ ಇಷ್ಟು ಒಂದು ಏರಿಯಾದಲ್ಲಿ ಇದೆ. ವಾಟ್ ಆರ್ ದಿ ನೋಡಿ ವಿಚ್ ಆರ್ ದ ಮೇಜರ್ ಟೌನ್ಸ್ ಆ್ಯಂಡ್ ದ ಸಿಟೀಸ್ ಇನ್ ಜಮೈಕಾ. ವಿಚ್ ಆರ್ ದ ಮೇಜರ್ ಟೌನ್ಸ್ ಆ್ಯಂಡ್ ಸಿಟೀಸ್ ಇನ್ ದ ಜಮೈಕಾ. ಯಾವುದು ಯಾವ್ಯಾವುದು ಅಂದರೆ ನೋಡಿ ವಿಚ್ ಆರ್ ದ ಮೇಜರ್ ಸಿಟೀಸ್ಗಳು ಯಾವ್ಯಾವು ಟೆಲ್ ಮಿ ಏನು ಅನ್ನು ನೋಡಿ ಮಾನೆಸ್ಟ್ರೋ ಬೇ Spanish town, St. Andrews and Portobello. These are the main town of the Jamaica. Cities are and name the at least the political parties. At least of the two political parties of Jamaica. At least the two. ಪೊಲಿಟಿಕಲ್ ಪಾರ್ಟಿ ಆಫ್ ದ ಜಮೈಕಾ. ಅಲ್ಲಿ ಯಾವುದಾದ್ರು ಹೇಳಿ ಎರಡು ಪಾರ್ಟಿಕಲ್ಸ್ ಅಂದರೆ ರಾಜಕೀಯ ಪಕ್ಷಗಳ ಎರಡನ್ನ ಹೇಳಿ ಅಂತೇಳಿ. ಒಂದು ಜಮೈಕನ್ ಲೇಬರ್ ಪಾರ್ಟಿ JLP ಒನ್ನು, ಇನ್ನು ಅದರ್ ಒನ್ ಇಸ್ ಎ ಪೀಪಲ್ ನ್ಯಾಷನಲ್ ಪಾರ್ಟಿ ಇಸ್ ಎ ವೆರಿ ಇಂಪಾರ್ಟೆಂಟ್ ಆಫ್ ದ ಇನ್ ಪೊಲಿಟಿಕಲ್ಸ್ ಪಾರ್ಟೀಸ್. ಓಕೆ, ನೆಕ್ಸ್ಟ್ ವಾಟ್ ಈಸ್ ದ ಪಾಪ್ಯುಲೇಷನ್ ಆಫ್ ಜಮೈಕಾ? ಇಲ್ಲಿ ಎಷ್ಟಿದೆ ಜಮೈಕನ್ ಪಾಪ್ಯುಲೇಷನ್ ಎಷ್ಟು? ಯಾರು ಟೆಲ್ ಮೀ. 2 crores, okay, 2 crores, 44,07,000. ಉಲ್ಟು ಟಿ 2 crores ಅಲ್ಲಿ 2,44,07,000 ಜನಸಂಖ್ಯೆ ಇನ್ 1995 ಅಂಡ್ ಎಷ್ಟು ಪ್ರಕಾರ. ನೆಕ್ಸ್ಟ್ ವೆನ್ ವಾಸ್ ದ ಸ್ಲೇವರಿ ಅಬಲೇಷನ್ ಇನ್ ದ ಜಮೈಕಾ? ಅಲ್ಲಿ ಗುಲಾಮ ಪದ್ಧತಿ ಯಾವಾಗ ಆಯಿತು ಅಲ್ವಾ, ಈ ಯಾವಾಗ ಕೊಲೆ ಮಾಡಿತ್ತು? ಹೌದೇ, ಸ್ಲೇವರಿ 1938 ಸ್ಲೇವರಿ ಸಬಲಾಶನ್ ಇನ್ ಜಮೈಕಾ 1938 ಅಲ್ವಾ. ಇಲ್ಲಿ ಇಲ್ಲಿ ಜಮೈಕದ ಎಷ್ಟು ಆಯ್ತು? ನೆಕ್ಸ್ಟ್ ವಿಚ್ ಆರ್ ದ ಲ್ಯಾಂಗ್ವೇಜ್ ಆಫ್ ದ ಜಮೈಕನ್ಸ್? ಯಾವುದು ಇಂಗ್ಲಿಷ್ ಅಂಡ್ ಜಮೈಕನ್ ಕ್ರಿಯೋಲು. ನೆಕ್ಸ್ಟ್ what are the religion of the religions? The Protestants and the Rastafarians. Next,
which are the currency of the Jamaica? Jamaican dollar. And he was also this about this now. He forgot this. Alba, next. Next about the classes. Now, the Jamaican fragment. Who is the wrote this Jamaican fragment of the poem? Yaru, yar padhari ra? Hale Hendricks. Alba, Hale Hendricks. This poem was, this lesson was written by Hale Hendricks. Hale Hendricks. Alba, these are. These are this no after no over the classes last classes. He got him with this lessons was continued next part to the Jamaican fragment. Jamaican fragment leave. He got last day, last classes for whole day. I went to the asking to the questions myself for the whole day. My faith, my people was shaken. Seconds when I passed at the afternoon, the little boy was not the aim, but evening I thought the deeply handsome thing. Please, last class, now Jamaican people, for the, you are ready? Who is the, for 4 days, I went to asking the questions. Who is the asking the questions? The poet. Is the tell about of the poet asking the questions and to myself. Myself is a who is that the myself. This myself was is a poet. Hello? Poet. The says about of this poet. I shall for old day. Old day. About the old day. My faith is people was a second. Our Janangala Bhagya. ಅಲ್ವಾ ಕುರಿತು ಇಡೀ ಒಂದು ದಿನ ಯೋಚನೆಯನ್ನ ಮಾಡ್ತಾ ಹೋಗ್ತಾರೆ ದಿನ ಫುಲ್. ಯಾಕೆಂದ್ರೆ ನಿಮ್ ವೈ ವೆನ್ ಯು ವಾಸ್ ಎ ಪಾಸ್ ವುಡ್ ಬಿ ದ ಆಫ್ಟರ್ನೂನ್ ದ ಲಿಟ್ಲ್ ಬಾಯ್ಸ್ ವಾಸ್ ದ ನಾಟ್ ದೇ ಅಲ್ವಾ ಇಟ್ ಇಸ್ ಥಾಟ್ ಅಬೌಟ್ ದಿಸ್ ಮೈ ಪೀಪಲ್ಸ್ ಅಬೌಟ್ ಆಫ್ ದಿಸ್ ಮೈ ಪೀಪಲ್ ದ ಔಟ್ ದ ಎಫೆಕ್ಟ್ ಆಫ್ ದಿಸ್ ರೇಸ್. This is the this race. Race means Janangala Bhagya Agirvanta. Parinamada Kuritu Ana Rochanena Martha. Hidi Jina Rochanena Martha. When passed the afternoon, the little boy was a Yotamadaga. When was the afternoon? If the passed the boy was not a day. Ade Dadiyali Pasal Bandana Pasak the Kare. There is no the boys that took place. Alva, Ade Jagli, Abduru. Boys were not there. Boys were not there that evening. I thought the deeply on the subject. Even that evening I thought deeply on the subject. Even that evening, Arjuna bhala asayika the varigusha bhala vagi yochane na martha this subject bagge adavanna agi yochane martha. Next. The next morning, the boys were the ten again, and man was standing at the gate watching them. I stopped the and looked. Just I see what the white boy was making his little servant do. I am the surprised now. I doubt boy was a commanding while the little white youngster. Did everything the little dark boy was a sterling impressively up and down on the lap. While the white youngsters walked to the objectively behind him. The next morning this the poet was next morning continues the same way. Alva going to the road. There was a again, and the man was a standing at the watching at them. And the place, the who is the standing at the watching the them? This is the who is the man? This is the fathers, the two boys of the father watching them. And stopped the looked just then was stopped and looked just see what a white boy was making the little servant do. ಅಲ್ಲಿ ಅದೇ ಟೈಮ್ನಾಗೆ ನೆಕ್ಸ್ಟ್ ಮಾರ್ನಿಂಗಲ್ಲಿ ಅದೇ ದಾರಿಯಲ್ಲಿ ಹೋಗ್ಬೇಕಾದ್ರೆ ಒಬ್ಬ ವ್ಯಕ್ತಿ ಗೇಟಲ್ಲಿ ನಿಂತ್ಕೊಂಡು ವಾಚ್ ಮಾಡ್ತಿದ್ದಾರೆ.
That the boys was playing at the same places that there is the one of the man the watching them at the gate. At the gate. And then, at the, what, when he was saw that the poet, he didn't get, I stopped and looked. How do you say it? ಅವರ ವಾಚ್ ಮಾಡ್ತಾ ನೋಡ್ತಾರೆ ಅಲ್ವಾ ಅವರು ಸಹ ಅಲ್ಲೇ ನಿಂತ್ಬಿಟ್ಟು ಮತ್ತೆ ಅವ್ರನ್ನ ನೋಡ್ತಾರೆ ಜಸ್ಟ್ ಏನಾಗ್ತಾ ನೋಡಿದಾಗ ಜಸ್ಟ್ ಟು ಸಿ ವಾಟ್ ದ ವೈಟ್ ಬಾಯ್ ವಾಸ್ ಮೇಕಿಂಗ್ ದ ಲಿಟ್ಲ್ ಸರ್ವೆಂಟ್ ಇಲ್ಲಿ ಏನಾಗಿದೆ ವಿತ್ ದಿಸ್ ಟೈಮ್ ವಾಸ್ ಇಟ್ ಇಸ್ ನಾಟ್ ಎ ಬ್ಲ್ಯಾಕ್ ಬಾಯ್ ವಾಸ್ ಎ ನಾಟ್ ಎ ಸರ್ವೆಂಟ್ ಇಟ್ ಇಸ್ ದ ನೌ ವಿ ಅಬೌಟ್ ದಿ ದಿಸ್ ಟೈಮ್ ದ ವೈಟ್ ಬಾಯ್ ವಾಸ್ ಎ ಸರ್ವೆಂಟ್ ಸರ್ವೆಂಟ್ ಈಗ ವೈಟ್ ಬಾಯ್ ಏನಾಗಿದೆ ಸರ್ವೆಂಟ್ ಆಗಿ ಕೆಲಸವನ್ನ ನಿರ್ವಹಿಸ್ತಾ ಇದ್ದಾನೆ ಅಲ್ವಾ ಕೆಲಸವನ್ನ ನಿರ್ವಹಿಸ್ತಾ ಇಟ್ ಇಸ್ ನಾಟ್ ಎ ಬ್ಲ್ಯಾಕ್ ಬಾಯ್ ವಾಸ್ ಎ ನಾಟ್ ಎ ಸರ್ವೆಂಟ್ ಇನ್ ದ ಸೇವ್ ದ ಟೈಮ್ ಇಟ್ ದ ಟೈಮ್ ವಾಸ್ ಎ ದಿಸ್ ಟೈಮ್ ವಾಸ್ ಎ ಸ್ಲೇವ್ ಫಾರ್ ದ ವೈಟ್ ಬಾಯ್ ಇಟ್ ದ ಡೂ ದ ಡೂ ದ ವರ್ಕ್ ಫಾರ್ ದ ಸ್ಲೇವ್ ಫಾರ್ ದ ವೈಟ್ ಬಾಯ್ ಏನಂತಂದ್ರೆ ಈಗ ಏನಂದ್ರೆ ಅರ್ಥ ಜಸ್ಟ್ ವಿ ಸೀ ದ ವಾಟ್ ದ ವೈಟ್ ಬಾಯ್ ವಾಸ್ ಎ ಮೇಕಿಂಗ್ ಇಸ್ ಎ ಲಿಟ್ಲ್ ಸರ್ವೆಂಟ್ ಈಗ ವೈಟ್ ಬಾಯ್ ಮಾಡ್ತಾನೆ ಚಿಕ್ಕದಾದಂತ ಬಿಳಿಯ ಹುಡುಗ ಈಗ ಸೇವೆಯನ್ನ ಮಾಡ್ತಾನೆ ಸರ್ವೆಂಟ್ ಆಗಿ ಅಲ್ವಾ ಸೇವಕನಾಗಿ ಕೆಲಸವನ್ನ ಮಾಡ್ತಾ ಇದ್ದಾನೆ ಅಲ್ವಾ ಆಗ ಅದ್ ನೋಡಿ ಟು ಮೈ ದ ಸರ್ಪ್ರೈಸ್ ನಾವು ಅವ್ರಿಗೆ ಬಹಳ ಆಶ್ಚರ್ಯವಾಗ್ತದೆ ವೈ ವಾಸ್ ದ ಪೈಲಟ್ ಸರ್ಪ್ರೈಸ್ ಅಲ್ವಾ ಯಾಕೆ ದ ಪೈಲಟ್ ಹೇಗೆ ಸರ್ಪ್ರೈಸ್ ಆಗ್ತದೆ ಯಾಕೆ ಆದ್ರೆ ನಾವು ವಾಕ್ ಪ್ಲೀಸೆಂಟ್ ನಾವು ವಾಕರ್ ವಾಸೆ ವೈ ವಾಸ್ ದ ವಾಕರ್ ವಾಸೆ ಸರ್ಪ್ರೈಸ್ ಅಂತಾನೆ ಕೇಳ್ಬೋದು ಅಲ್ವಾ ಯಾಕೆ ಸರ್ಪ್ರೈಸ್ ಆಗ್ತದೆ ಅಂದ್ರೆ ಬಿಕಾಸ್ ದಿಸ್ ಟೈಮ್ ವಾಸ್ ಹೇಳಿ ವೈಟ್ ಬಾಯ್ ವಾಸ್ ಮೇಕಿಂಗ್ ದ ಲಿಟ್ಲ್ ಸರ್ವೆಂಟ್ ಲಿಟ್ಲ್ ಸರ್ವೆಂಟ್ ಅದರಿಂದ ದಟ್ ಇಸ್ ದ ಬಿಕಾಸ್ ಹಿ ವಾಸ್ ಎ ವೆರಿ ಸರ್ಪ್ರೈಸ್ ನಾವು ದ ಡಾರ್ಕ್ ಬಾಯ್ ವಾಸ್ ಕಮೆಂಡಿಂಗ್ ದಿಸ್ ಟೈಮ್ ವಾಸ್ ಡಾರ್ಕ್ ಬಾಯ್ ವಾಸ್ ಕಮೆಂಡಿಂಗ್ ಅಲ್ವಾ ಇಲ್ಲದೆ ದಿಸ್ ಟೈಮ್ ವಾಸ್ ಡಾರ್ಕ್ ಬಾಯ್ ವಾಸ್ ಕಮೆಂಡಿಂಗ್ ವೈ ದ ಲಿಟ್ಲ್ ವೈಟ್ ಬಾಯ್ಸ್ ಯಂಗೆಸ್ಟರ್ಸ್ ಅಂಡ್ ಎವ್ರಿಥಿಂಗ್ ಆದ್ರೆ ಲಿಟ್ಲ್ ಯಂಗೆಸ್ಟರ್ ವಾಸ್ ಹೇಳಿದ್ರೆ ಎವ್ರಿಥಿಂಗ್ ಅಲ್ಲಿ ಏನ್ ಮಾಡ್ತೀನಿ ಎವ್ರಿಥಿಂಗ್ ನೋಡಿ ವೈ ಲಿಟ್ಲ್ ವೈಟ್ ಯಂಗೆಸ್ಟರ್ಸ್ ವಾಸ್ ಎವ್ರಿಥಿಂಗ್ ದ ಲಿಟ್ಲ್ ಡಾರ್ಕ್ ಬಾಯ್ ವಾಸ್ ಸ್ಟರ್ನಿಂಗ್ ಅಂಡ್ ಇಂಪ್ರೆಸ್ಟಿಂಗ್ ಅಪ್ ಅಂಡ್ ಡೌನ್ ಅಂಡ್ ಅಲ್ವಾ ಏನ್ ಮಾಡ್ತಾನೆ ಇಲ್ಲಿ ವೈಲ್ ದ ಲಿಟ್ಲ್ ವೈಟ್ ಯಂಗೆಸ್ಟರ್ ವಾಸ್ ರೀಡ್ ಎವ್ರಿಥಿಂಗ್ ಇಲ್ಲಿ ರೀಡ್ ಆಫ್ ದ ಎವ್ರಿಥಿಂಗ್ ಇಲ್ಲಿ ನೋಡಿ ಕೆಲವು ಡಿಫಿಕಲ್ಟಾ ಇದ್ದೀನಿ ಮಿಸ್ಪ್ಲೇಯಿಂಗ್ ಮಿಸ್ಇಂಟರ್ಪ್ರೆಟ್ ಅಂದರೆ ಅಂಡರ್ಸ್ಟ್ಯಾಂಡ್ ಸಮಥಿಂಗ್ ಅಲ್ಲ ಅಂಡರ್ಸ್ಟ್ಯಾಂಡ್ ಸಮಥಿಂಗ್ ಒಬಿಡಿಯನ್ಸಿ ಅಂದರೆ ಅಪಾರ್ಥ ಮಾಡಿಕೊಳ್ಳು ಅಪಾರ್ಥವನ್ನು ಮಾಡಿಕೊಳ್ಳು ಮಿಸ್ ಅಂದರೆ ಮಿಸ್ಇಂಟರ್ಪ್ರೆಟ್ ಅಂದರೆ ಅಪಾರ್ಥವನ್ನು ಮಾಡಿಕೊಳ್ಳು ನೋಷನ್ಸ್ ಐಡಿಯಾ ಅಭಿಪ್ರಾಯ ನೋಷನ್ಸ್ ಅಂದೇನು ನೆಕ್ಸ್ಟ್ ಔಟ್ಬರ್ಸ್ಟ್ ಸಡನ್ ಪವರ್ಫುಲ್ ಎಕ್ಸ್ಪ್ರೆಷನ್ ಕೀಳಾಗಿ ಕೀಳಾಗಿ ಕಿರುಚಾಡೋದು ಔಟ್ ಬರ್ಸ್ಟ್ ಅಂದರೆ ಸಡನ್ ಪವರ್ಫುಲ್ ಎಕ್ಸ್ಪ್ರೆಷನ್ ಮಾಡೋದು ಕಿರುಚಾಡೋದು ಕಿರುಚ ಜೋರಾಗಿ ಕಿರುಚಾಡೋದು ನೆಕ್ಸ್ಟ್ ಸ್ಪಿರಿಟ್ ದ ಲೈಫ್ ಪೋಷನ್ ಉಸಿರು ಸ್ಪಿರಿಟ್ ಅಂದರೆ ಉಸಿರು ಬಿಡು ನೆಕ್ಸ್ಟ್ ಫೀಲ್ ಟಾಕ್ ಔಟ್ ದ ಸ್ಕಿನ್ ಕೀಲು ಅಲ್ಲ ಸ್ಕಿನ್ ಅನ್ನ ಕಿತ್ತು ಬರುತ್ತೆ ಮಾಡುವುದು ನೆಕ್ಸ್ಟ್ ನೋ ಒನ್ ಡೇ ಸಮ್ ಟೈಮ್ ನಾಟ್ ಎವ್ರಿಥಿಂಗ್ ಹಾಕೊಂಡ ಹಾಗಾಗಿ ಅಲ್ವಾ ಅದಕ್ಕೆ ಬದಲಾಯಿಸು ಅಲ್ವಾ ನೆಕ್ಸ್ಟ್ ಅಪ್ ಅಂಡ್ ಡೌನ್ ಇನ್ ಒನ್ ಅಲ್ಲಿ ಒನ್ ಟು ಪೇಷನ್ಸ್ ಅಂಡ್ ದೆನ್ ಆಪೋಸಿಟ್ಸ್ ಅಂದರೆ ಆಪೋಸಿಟ್ ಡೈರೆಕ್ಷನ್ಸ್ ಎಕ್ಸ್ಚೇಂಜ್ ಮಾಡು ಹಾಗಾಗಿ ಇಲ್ಲಿ ಅಪ್ ಅಂಡ್ ಕೆಳಗೆ ಮೇಗೆ ಮತ್ತೆ ಹಾಕು ನೆಕ್ಸ್ಟ್ At once say be and they be ready to do what a someone and they what is seveyanna maadu and call siddhavagiru alva call means siddhavagiru nani drive away push out someone ogalaadisu next study walk with the long steps ದಾಪುಗಳನ್ನು ಸಾರಿ ಮೀನ್ಸ್ ದಾಪುಗಳನ್ನು ಹಾಕೋದು ದಾಪುಗಳು ಹೀಗೆ ನೋಡಿ ಕಮೆಂಡಿಂಗ್ ವಿತ್ ದ ವೈಟ್ ಯಂಗೆಸ್ಟರ್ಸ್ ಅಂಡ್ ಎವ್ರಿಥಿಂಗ್ ವಾಸ್ ಲಿಟ್ಲ್ ಡಾರ್ಕ್ ವಾಸ್ ಸ್ಟಾರ್ಟಿಂಗ್ ಇಟ್ ವಾಸ್ ಸ್ಟಾರ್ಟಿಂಗ್
impressing up and down the land while he was a white voice against her walk obstinately behind him. ಇಲ್ಲಿ ಏನಾಗ್ತದೆ, ದಟ್ ಇಸ್ ದ ಬಾಸ್. ಹೂ ಇಸ್ ದ ಬಾಸ್ ಆಫ್ ದ ದಿಸ್ ಟೈಮ್? ದಿಸ್ ಬಾಸ್ ಆಫ್ ದ ದಿಸ್ ಟೈಮ್ ವಾಸ್ ಎ ಬ್ಲ್ಯಾಕ್ ಪೈ. ಬ್ಲ್ಯಾಕ್ ಪೈ ಇಟ್ಸ್ ಹೂ ಇಸ್ ದ ಸರ್ವೆಂಟ್? ದ ಸರ್ವೆಂಟ್ ಆಫ್ ದಿಸ್ ವೈಟ್ ಪೈ ದಿಸ್ ಟೈಮ್ ಅಲ್ವಾ. ದಿಸ್ ಟೈಮ್ ಏನಾಗಿದೆ, ಈಗ ಅದು ಅದು ಬದಲಾಗಿದೆ. ಅದಕ್ಕೆ ಅದು ನೋಡಿ, ವೆರಿ ಸರ್ಪ್ರೈಸ್. ಹೂ ಇಸ್ ದ ಸರ್ಪ್ರೈಸ್? ದ ಸರ್ಪ್ರೈಸ್ ಆಫ್ ದಿ ವಾಕರ್. ಸರ್ಪ್ರೈಸ್ ಆಫ್ ದಿ ಪ್ರಿಸೆನ್ಸ್ ಆಫ್ ದ ವಾಕರ್ ಅಲ್ವಾ. ಇದನ್ನು ನೋಡಿದಂತ ವಾಕರ್ ಬಹಳ ಸರ್ಪ್ರೈಸ್ ಅನ್ನ ಮಾಡ್ತವೆ ಅಲ್ವಾ. ನೆಕ್ಸ್ಟ್, ವೈಲಿ ಲಿಟ್ಲ್ ವೈಟ್ ಇಂಗ್ಲಿಷ್ನೆಸ್ ವಾಸ್ ಎ ಎವ್ರಿಥಿಂಗ್, ಲಿಟ್ಲ್ ಡಾರ್ಕ್ ವಾಸ್ ಎ ಸ್ಟರ್ಡಿಂಗ್ ಅಂಡ್ ಇಂಪ್ರೆಸ್ಲಿ ಅಪ್ ಅಂಡ್ ಡೌನ್ ದ ಡೌನ್ ವೈಲ್ ದ ವೈಟ್ ಇಂಗ್ಲಿಷ್ನೆಸ್ ವಾಕ್ ದ ಆಬ್ಜೆಕ್ಟ್ಲಿ ಅಂಡ್ ಬಿಹೈಂಡ್ ಹಿಮ್. ಬಿಹೈಂಡ್ ಹಿಮ್ ಅಲ್ಲಿ ಅದಕ್ಕೆ ಅವನ ವಿರುದ್ಧವಾಗಿ ಆಬ್ಜೆಕ್ಟ್ಲಿ ಅಲ್ವಾ, ಅವನ ವಿರುದ್ಧವಾಗಿ ಮೇಲೆ ಅಪ್ ಅಂಡ್ ಡೌನ್ ಕೆಳಗೆ ಮೇಲೆ ಕೆಳಗೆ ನೋಡಿ, ಅವನ ವಿರುದ್ಧವಾಗಿ ಅಲ್ವಾ ಕೆಲಸವನ್ನ ಮಾಡಲಾಗ್ತದೆ. ಅಬ್ಜೆಕ್ಟ್ಲಿ ಡಾರ್ಕ್ ಅಂತಂದು ಸ್ಟಡಿಂಗ್ ಆಫ್ ದ ಇಂಪ್ರೆಸ್ಲಿ ಅಲ್ವಾ, ದಾಪುಗಳು ಹಾಕೊಂಡು ಹಿಂದಗಡೆಗೆ ಅಲ್ವಾ, ಅವನ ಹಿಂದಗಡೆಗೆ ದಾಪುಗಳು ಹಾಕೊಂಡು ಡೌನ್ ಹ್ಯಾಂಡ್ ಲ್ಯಾಂಡ್ ಮೇಕೆ ಕೆಳಗೆ ಅವನ ಹಿಂದಗಡೆಗೆ ಬರ್ತಾ ಇದ್ದಾನೆ ಅಲ್ಲಿ ಮೇಕೆ ಕೆಳಗೆ ಅಲ್ವಾ. ಲ್ಯಾಂಡ್ ಅಂದರೆ ವಾಯ್. ಅವನು ಇವನು ಏನು ಮಾಡ್ತಾನೆ, ಇವನು ಹುಲ್ಲಿನ ಮೇಲೆ ಕೂತಿದ್ದಾನೆ. ಕೂತಿರ್ಬೇಕಾದ್ರೆ ದ ವೈಟ್ ಯಂಗೆಸ್ಟರ್ ವಾಸ್ ಎ ವಾಕ್ ಟು ದ ಆಬ್ಜೆಕ್ಟ್ಲಿ ಅಂಡ್ ಬಿಹೈಂಡ್ ಹಿಮ್ ಅಲ್ವಾ. ಅವನಿ ಅವನ ಹಿಂದೆ ಇವನು ಓಡಾಡ್ತಾನೆ, ಅವನ ಹಿಂದೆ ಸೇವಕನಂತೆ ಇವನು ಮುಂದೆ ಹೋಗ್ತಾನೆ, ಅವನ ಹಿಂದೆ ಇವನು ಸೇವಕನಂತೆ ಬರ್ತಾನೆ, ಅಡ್ಡ ಕಡೆ ಕಡೆಗೆ ಅಡ್ಡಾಡ್ತಿರ್ತಾನೆ ಅಲ್ವಾ. ಇಟ್ ಇಸ್ ಎ ಒನ್ ಆಫ್ ದ ಸರ್ವೆಂಟ್. ನೆಕ್ಸ್ಟ್ ನೆಕ್ಸ್ಟ್ ದ ಬ್ಲ್ಯಾಕ್ ಬಾಯ್ ವಾಸ್ ಆರ್ಡರ್ ಟು ಹಿಮ್. ವಾಟ್ ಇಸ್ ದ ಬ್ಲ್ಯಾಕ್ ಬಾಯ್ ವಾಸ್ ಆರ್ಡರ್ ಟು ಹಿಮ್? ನೋಡಿ, ದ ಬ್ಲ್ಯಾಕ್ ಬಾಯ್ ವಾಸ್ ಆರ್ಡರ್ ಟು ಗೆಟ್ ಎ ಬನಾನಾ. ಗೆಟ್ ಎ ಬನಾನಾ. ಈ ಬ್ಲ್ಯಾಕ್ ಬಾಯ್ ಅವನ ಏನಂತ, ವಾಟ್ ಇಸ್ ದ ಆರ್ಡರ್, ಏನು ಆರ್ಡರ್ ಮಾಡ್ತಾನೆ ಅಂದರೆ, ಅವನು ಏನು ಮಾಡ್ತಾನೆ, ಗೆಟ್ ಎ ಬನಾನಾ, ಬನಾನಾವನ್ನ ತಗೊಂಬ ಅಂತೇಳಿ ಆರ್ಡರ್ ಅನ್ನ ಮಾಡ್ತಾನೆ ಅಲ್ವಾ. ವಿಚ್ ದ ಆರ್ಡರ್? ನೀ ದ ಬ್ಲ್ಯಾಕ್ ಬಾಯ್ ವಾಸ್ ಎ ಆರ್ಡರ್ ಟು ದ ವೈಟ್ ಬಾಯ್ ಅಂತ ಮಾಡ್ತಾನೆ. ದ ವೈಟ್ ಬಾಯ್ ವಾಸ್ ಏನಂತ, ವಾಟ್ ಇಸ್ ದ ಆರ್ಡರ್? ದ ಆರ್ಡರ್ ಟು ಹಿಮ್ ಏನು ಮಾಡ್ತಾನೆ, ಗೆಟ್ ಎ ಬನಾನಾ. ಗೆಟ್ ಎ ಬನಾನಾ ಅಲ್ವಾ. ಹೋಗಿ ಏನು ಮಾಡ್ತಾನೆ, ಬ್ಲ್ಯಾಕ್ ಬಾಯಿ ವೈಟ್ ಬಾಯ್ಗೆ ಹೋಗಿ ಒಂದು ಬನಾನವನ್ನ ತೆಗೆದುಕೊಂಡು ಬಾ ಅಂತೇಳಿ ಆರ್ಡರ್ ಟು ದ ವೈಟ್ ಬಾಯ್ ವೈಟ್ ಬಾಯ್ ಅಲ್ವಾ. ಹೀಗೆ ಅಲ್ವಾ, ದಟ್ ಇಸ್ ದ ಅಪೋಸಿಟ್. ದ ಟೈಮ್ ವಾಸ್ ಎ ಪ್ಲೇ ವಾಸ್ ಎ ಅಪೋಸಿಟ್ ದ ಟೈಮ್ ಇಸ್ ಟೈಮ್ ಅಲ್ವಾ. ಈ ಟೈಮ್ನಾಗೆ ಏನಾಗಿದೆ, ಅಪೋಸಿಟ್ ಆಗಿದೆ ಅಲ್ವಾ. ಈ ಟೈಮ್ನಾಗ ಏನಾಗಿದೆ, ಇದು ಅಪೋಸಿಟ್ ವರ್ಕ್ ಆಗಿದೆ ಅಲ್ವಾ. ಹೀ ವೈ ದ ಯಂಗೆಸ್ಟರ್ಸ್ ವಾಕ್ ದ ಆಬ್ಜೆಕ್ಟ್ ಈ ಬಿಹೈಂಡ್ ಹಿಮ್. ನೆಕ್ಸ್ಟ್, ಗೆಟ್ ಒನ್ ಆಫ್ ದ ಬನಾನಾ ಅಂತ ಹೇಳ್ತಿದ್ದೆ ಆರ್ಡರ್ ಮಾಡಿದಾಗ, ದ ಲಿಟ್ಲ್ ಬಾಯ್ ಏನು ಮಾಡ್ತಾನೆ, ಲಿಟ್ಲ್ ಬಾಯ್ ಆಸ್ ರ್ಯಾನ್ ಇನ್ ಟು ದ ಹೌಸ್ ಅಂಡ್ ಎ ನೋಡಿ, ತಕ್ಷಣ ಅವನು ಲಿಟ್ಲ್ ಬಾಯ್ ಏನಂತಾನೆ, ರ್ಯಾನ್ ಇನ್ ಟು ದ ಓಡ್ ಅಂತಾನೆ. ಹೋಗಿ ನೋಡಿ, ತಕ್ಷಣ ರಿಪ್ರೈಟ್ ಅಲ್ವಾ, ತಕ್ಷಣ ರಿಪ್ರೈಟ್, ತಕ್ಷಣ ರಿಪ್ರೈಟ್ ಆಗಿ ನೋಡಿ ಹೋಗಿ ಶಾರ್ಟ್ಲಿ ಟು ದ ಬನಾನಾ. ಹೋಗಿ ನೋಡಿ, ರಿಪ್ ಅಪಿಯರ್ಡ್ ತಕ್ಷಣ ಅವನು ಹಾಳಾಗಿ ನೋಡಿ ಹೌಸಿಗೆ ಹೋಗಿ ಅಪಿಯರ್ ಆಗಿ ಅಲ್ಲಿ ಶಾರ್ಟ್ಲಿ ಟು ದ ರೀ ಅಪಿಯರ್ ಇದ್ ಅಂಡ್ ಟು ದ ಶಾರ್ಟ್ಲಿ ಟು ದ ನೋಡಿ ಗೆದ್ದೆ ಬನ ಗೆದ್ದೆ ಬನಾನ. ಹೋಗಿ ಅಲ್ಲಿ ಹಾಲಿಗೆ ಹೋಗಿ ಅವನು ತಕ್ಷಣ ಹೋಗಿ ಬನಾನವನ್ನು ತರ್ತಾನೆ ಅಲ್ವಾ. ಯಾರು ಯಾರ್ತಾರೆ ಅಲ್ವಾ, ಯಾರ್ತಾರಪ್ಪ, ದ ಲಿಟ್ಲ್ ಬಾಯ್ ವಾಸ್ ಇನ್ ಟು ದ ಹೌಸ್ ಅಂಡ್ ರೀ ಅಪಿಯರ್ ಶಾರ್ಟ್ಲಿ ವಿತ್ ಬನಾನ. ಹೋಗಿ ಕಾಣದನಾಗಿ ಅಲ್ವಾ ಅವನ ತಕ್ಷಣ ಅಪಿಯರ್ ಅಲ್ವಾ ಸರ್ ಹಾಳು ಹೋಗಿ ಬನಾನವನ್ನ ತರ್ತಾನೆ. ನೆಕ್ಸ್ಟ್, ಪೀಲ್ ಇಟ್ ಫಾರ್ ಮೀ ಅಲ್ವಾ. ಏನು ಮಾಡ್ತಾನೆ, ತಕ್ಷಣ ಹೋಗಿ ಅಲ್ಲಿ ಬರಲಿ ಅಲ್ಲಿ ನಡೆದಿಲ್ಲ ಒಂದು ಕೀಲು, ತಕ್ಷಣ ಅವ್ರಿ ಏನಾಗ್ತದೆ, ತಕ್ಷಣ ಹೋಗಿ ಅಲ್ಪ ಪೀಲ್ ಫಾರ್ ಮೀ ನೋಡಿ, ಪೀಲ್ ಫಾರ್ ಮೀ ಲಿಟ್ಲ್ ವೈಟ್ ಬಾಯ್ ವಾಸ್ ಎ ಪೀಲ್ ಟು ದ ಬನಾನಾ ಅಂಡ್ ಆ್ಯಡ್ ಟು ದ ಡಾರ್ಕ್. ಅಲ್ಲಿ ತಕ್ಷಣ ಏನು ಮಾಡ್ತಾನೆ, ಆ ಬಾ ತಂದು ಹೋಗಿ ತಂದು ತಂದು ಕೊಟ್ಟಾಗ ದ ಪೀಲ್ ಇಟ್ ಫಾರ್ ಮೀ ಅದನ್ನು ಸುಳಿದು ಕೊಡು ಅಂತ ಹೇಳ್ತಾನೆ. ಯಾರು ಬ್ಲ್ಯಾಕ್ ಬಾಯ್ ಗೆಟ್ ಎ ನೋಡಿ, ವೈಟ್ ಬಾಯ್ ವಾಸ್ ಎ ಗೀಟ್ ಟು ದ ರೀ ಅಪಿಯರ್ ಟು ದ ಬನಾನಾ ದ ಗೆಟ್ ರಿಪ್ ನೆಕ್ಸ್ಟ್ ಇದ್ದ ನೆಕ್ಸ್ಟ್ ರೀ ಅಬೌಟ್ ದ ಲಿಂಕ್ ಏನದೇ ಇವಾಗೆ ಅಪ್ಪೆ ದಿ ಅಪ್ಪೆ ರೇಟ್ ಶಾರ್ಟ್ಲಿ ಇತ್ತು ಅಪ್ಪ ಆ ವಿತ್ತೀಯ ಬನಾನ ಬನಾನವನ್ನು ಜೊತೆಯಲ್ಲಿ ತಂದುಬಿಡ್ತಾನೆ. ತಂದಾಗ ದ ಆರ್ಡರ್ ಟು ದ ಹಿಮ್ ಎಗೇನ್ ಟು ದ ಆರ್ಡರ್ ಟು ಹಿಮ್ ದ ಬ್ಯಾಕ್ ಬಾಯ್ ಫೀಲ್ ಇಟ್ ಮೀ ಅದನ್ನು
ಸುಡಿದುಕೊಡು ತೆಗೆದುಕೊಡು ಅಂತೇಳಿ ಅದರ ಶಿಪ್ಪೆಯನ್ನು ತೆಗೆದುಕೊಡು ಅಂತಾನೆ. ತಾಗ ಲಿಟ್ಲು ವೈಟ್ ಪಾಯ್ ವಸೆ ಪೀಲ್ ಇಟ್ ಬನಾನ ಹ್ಯಾಂಡೆಡ್ ಟು ದ ಡಾರ್ಕ್ ಪಾಯ್. ಅದನ್ನು ಶಿಪ್ಪೆಯನ್ನು ಓಪನ್ ಮಾಡಿ ಅವನಿಗೆ ಕೈಯಲ್ಲಿಗೆ ಬ್ಲ್ಯಾಕ್ ಪಾಯ್ ಕೈಗೆ ಕೊಡ್ತಾನೆ, ಬ್ಲ್ಯಾಕ್ ಪಾಯ್ ಕೈಗೆ ಕೊಡ್ತಾನೆ ಅಲ್ವಾ. ಇಸ್ ಅ ವೆರಿ ಅಲ್ಪ ರೀ ಇಸ್ ಅ ವೆರಿ ಏನಾಗ್ತದೆ ಇದು ಸರ್ಪ್ರೈಸಸ್ ಟು ದ ಪ್ರೀಸೆಂಟ್ ವಾಕರ್ಸ್. ಇದು ಬಹಳ ಆಶ್ಚರ್ಯ ಆಗ್ತದೆ ಅಲ್ವಾ. ಯಾರಿಗೆ ಆಶ್ಚರ್ಯ ಆಗ್ತದೆ? ಯಾರಿಗೆ ಆಗ್ತದೆ ಸ್ವಲ್ಪ ಹುಯಿಸ್ ದ ಸರ್ಪ್ರೈಸ್ ಸರ್ಪ್ರೈಸ್ ಆಫ್ ದ ಪ್ರೀಸೆಂಟ್ ಆಫ್ ದ ವಾಕರ್ ವಾಕರ್ ದ ಪೈಟ್ ದ ಪೈಟ್ಗೆ ಏನಾಗ್ತದೆ ಬಹಳ ಆಶ್ಚರ್ಯ ಆಗ್ತದೆ ಅಲ್ವಾ. ಆಗ್ತದೆ ಇದೆ ಸರ್ಪ್ರೈಸ್. ನೆಕ್ಸ್ಟ್ ಐ ಸಾ ಇಟ್ ನೌ, ಇದನ್ನು ನೋಡಿದಂತ ಸಾ ಇಟ್ ನೌ ಐ ಹಿಂದಿ ಇದು ವಾಸ್ ಎ ಗೇಮ್ ಆಫ್ ಗ್ರೀಕ್ ಇಂಡಿ ಎ ಗೇಮ್ ಐ ಹ್ಯಾಡ್ ಪ್ಲೇಡ್ ಟು ಯಾಸೆ ಯಾಸೆ ಚೈಲ್ಡ್. ನೋಡಿ ಐ ಸಾ ಇಟ್ ನೌ ಇದನ್ನು ನೋಡಿದಾಗ, ಈಗ ಅದನ್ನು ನೋಡಿದಾಗ ಏನಾಗುತ್ತೆ ಯಾರಿಗೆ ಆ ವಾಕರ್ಗೆ ಏನಾಗ್ತದೆ ಅಥವಾ ಪೈಟ್ಗೆ? ಹಾಂ ನೋಡಿ ಇದು ಆಟವಾಗಿತ್ತು ಇಂಡಿ ಆಟ. ಏನದು ವಾಟ್ ಇಸ್ ಮೀನಿಂಗ್ ಆಫ್ ಇಂಡಿ ಆಟ? ಇದೊಂದು ಏನಾಯಿತು ಆಟವಾಗಿತ್ತು ಇನ್ನೇನ್ ಅಲ್ವಾ ಒಂದು ಗೇಮ್ ಕಾಲ್ ಗೇಮ್ ಅಲ್ವಾ. ಇಂಡೀಡ್ ವಾಸ್ ಎ ಗೇಮ್ ಆಟವಾಗಿತ್ತು. ಎ ಗೇಮ್ ಯಾರಿ ಪ್ಲೇಡ್ ಆಸ್ ಎ ಚೈಲ್ಡ್ ಇದು ಒಂದು ಮಕ್ಕಳ ಒಂದು ಆಟವಾಗಿತ್ತು. ಮೈದಾನದಲ್ಲಿ ಆಡುವಂಥ ಒಳಗೆ ಆಡುವಂಥ ಒಂದು ಆಟವಾಗಿತ್ತು. ಈಚ್ ಬಾಯ್ ವಾಸ್ ಟು ಗೇ ನೋಡಿ ಇಟ್ ರನ್ ಎವರಿ ಆಲ್ಟರ್ನೇಟಿವ್ ಡೇ. ಈಚ್ ಬಾಯ್ ವಾಸ್ ಎ ಟು ಗೇ ನೋಡ್ತಿದ್ದ ಹಾಗೆ ಪ್ರತಿ ಬಾಯ್ ಹುಡುಗರು ಸಹ ಪ್ರತಿ ನಾ ಟುಕಿನೇ ರನ್ ಎವರಿ ಆಲ್ಟರ್ನೇಟಿವ್ ಡೇ. ಇದನ್ನು ಯಾವಾಗಲೂ ಸಹ ದಿನ ಬಿಟ್ಟು ದಿನ ಹೀಗೆ ಅವರು ಈ ರೀತಿ ಆಟವನ್ನು ಮಾಡ್ತೀವಿ. ಒಂದಿನ ಬಾಸ್, ಒಂದಿನ ಫ್ಲೇವರ್, ಒಂದಿನ ಒನ್ ಡೇ ವಾಸೆ ಬಾಸ್ ಅದರ ಡೇ ವಾಸೆ ಫ್ಲೇವರ್ಸ್ ಫ್ಲೇವರ್ ಅಲ್ವಾ. ಹೀಗೆ ಫ್ಲೇವರ್ ಕೆಲಸವನ್ನು ಮಾಡ್ತೀವಿ ದಿನ ಬಿಟ್ಟು ಬಿಟ್ಟು. ನೋಡಿ ಈ ಡೇ ವಾಸ್ ಟು ಕೆ ಟನ್ ಎವರಿ ಆಲ್ಟರ್ನೇಟಿವ್ ಡೇ ಬಿ ದ ಬಾಸ್ ಅಂಡ್ ಅದರ್ ಡೇ ವಾಸೆ ಸ್ಲೇವ್ ಅದರ್ ಡೇ ವಾಸೆ ಸ್ಲೇವ್ ಹ್ಞೂ ಅದರ್ ಡೇ ವಾಸೆ ಸ್ಲೇವ್ ಅದರ ಡೇ ವಾಸ್ ಎ ಸ್ಲೇವ್ ಒಂದಿನ ಬಾಸ್ ಆಗಿ ಇನ್ನೊಂದು ದಿನ ಸ್ಲೇವರ್ ಆಗಿ ಕೆಲಸವನ್ನು ಮಾಡಿದ್ದರು. ಹೀಗೆ ಡಿಫ್ರೆನ್ಸ್ ಇದೆ. ಐ ಹ್ಯಾಡ್ ಬೀನ್ ದ ಗ್ರೇಟ್ ಒನ್ ಆಫ್ ದೀಸ್ ಯಂಗೆಸ್ಟರ್ಸ್ ಐ ಹ್ಯಾಡ್ ಬೀನ್ ದ ಗ್ರೇಟ್ ಆಫ್ ದ ಈಗ ಭಾಳ ಯಂಗೆಸ್ಟರ್ಸ್ ಭಾಳ ನೋಡಿ ಗ್ರೇಟ್ ನೋಡಿ ಐ ಹ್ಯಾಡ್ ಬೀನ್ ಗ್ರೇಟ್ ಒನ್ ಆಫ್ ದೀಸ್ ಯಂಗೆಸ್ಟರ್ಸ್ ಭಾಳ ಅವ್ರಿಗೆ ಸಂತೋಷ ಆಗ್ತದೆ ಅಲ್ವಾ. ಆ ಸಿಂಗೆಸ್ಟರ್ ಅನ್ನು ನೋಡಿ ಮಾಡಿದ್ರು ಸ್ಮೈಲ್ ಟು ದ ರಿಮೆಂಬರ್ ಐ ಲುಕ್ ಟು ದ ಮ್ಯಾನ್ ಸ್ಟ್ಯಾಂಡಿಂಗ್ ಬೈ ದ ಗೇಟ್. ಅವ್ರಿಗೆ ಆ ಸ್ಟ್ಯಾಂಡಿಂಗಲ್ಲಿ ಒಬ್ಬ ನೋಡ್ತಿದ್ದಂಥ ವ್ಯಕ್ತಿ ನೋಡಿ ಯಾರಲ್ಲ ಈಸ್ ದ ಲಿ ವೈಟ್ ಮ್ಯಾನ್ ಲಿ ಈ ವಾಸ್ ದ ವೈಟ್ ಮ್ಯಾನ್ ರಿಮೆಂಬರ್ ಟು ದ ಬಟ್ ಥಾಟ್ ದಿ ವೆಸ್ಟರ್ಡೇ ವೆಸ್ಟರ್ಡೇ ಈ ವಾಸ್ ದ ನೋ ಡೌಟ್ ಅಲ್ವಾ. ಈ ಸ್ಟ್ಯಾಂಡಿಂಗ್ ಆನ್ ದ ಗೇಟ್ ಗೇಟಲ್ಲಿ ಬರ್ತಿರುವಂಥ ಸ್ಮೈಲ್ ಟು ದ ರಿಮೆಂಬರ್ ಅವರು ನೋಡ್ತಾ ನಗ್ತಾ ಇದ್ದಿದ್ರು. ಐ ಲುಕ್ ಟು ದ ಮ್ಯಾನ್ ವಾಸ್ ಸ್ಟ್ಯಾಂಡಿಂಗ್ ಇನ್ ದ ಗೇಟ್ ಈ ವಾಸ್ ದ ವೈಟ್ ಮ್ಯಾನ್ ಅನ್ಸೆ ರಿಮೆಂಬರ್ ಟು ದ ಅಲ್ಲ ರಿಮೆಂಬರ್ ಟು ದ ಥಾಟ್ ಆಫ್ ದ ವೆಸ್ಟರ್ಡೇ ಈ ಡೌಟ್ ನೋ ಡೌಟ್. ಈಗ ಅವೆಲ್ಲ ಡೌಟ್ಗಳ ಏನಾಗ್ತದೆ ಎಲ್ಲ ಡೌಟು ಇಲ್ಲ ಯಾವ ಡೌಟ್ ಇಲ್ಲ. ಐ ಥಾಟ್ ಮೈ ಸೆಲ್ಫ್ ದ ವಂಡರಿಂಗ್ ಆಫ್ ದ ಬ್ಲ್ಯಾಕ್ ಕ್ರೈಸ್ ಅಂಡ್ ಸುಪೀರಿಯರ್ ಟು ದ ವೈಟ್ ಅಲ್ಲಿ ವಂಡರಿಂಗ್ ಇದು ನೋಡಾಗ್ತದೆ ಅವ್ನು ನೃತ್ಯ ಮಾಡ್ತಿಲ್ಲ ಮೈ ಸೆಲ್ಫ್ ಏನೇನು ಮಾಡಿದ ವಂಡರಿಂಗ್ ಆಫ್ ದ ಬ್ಲ್ಯಾಕ್ ಕ್ರೈಸ್ ಸುಪೀರಿಯರ್ ಆಫ್ ದ ವೈಟ್. ಒಂದು ದಿನದಲ್ಲಿ ಮುಂದೆ ಏನಾಗ್ತದೆ ಆಶ್ಚರ್ಯ ಅಂದರೆ ಈಗ ವೈಟ್ ಬಾಯ್ ಇಲ್ಲ ಬಿಳಿಯರಿಗಿಂತಲೂ ಸಹ ಕರಿಯ ಜನಾಂಗದವರು ಸುಪೀರಿಯರ್ ಅಂತ ಆಗ್ತಾರೆ ಅಂತೇಳಿ ಐ ಲಾಪ್ ದ ಜೆಂಟ್ಲಿ ಮೈ ಸೆಲ್ಫ್ ಹೀಗೆ ಒಂದು ಸಿಲಿ ಸಿಲಿ ಆಫ್ ದ ಗ್ರೌಂಡ್ ಅಪಾಸ್ ಅಂಡ್ ಅಲ್ಲಿ ಮಿನಿಸ್ಟರ್ ನೋಡಿ ಮಿಸ್ಇಂಟರ್ಪ್ರಿಟೆಡ್ ಅಲ್ವಾ ಮಿಸ್ಇಂಟರ್ಪ್ರಿಟೆಡ್ ಅಂಡ್ ಚೈಲ್ಡ್ ವಾಸ್ ಆಕ್ಷನ್ಸ್. ಈಗ ನಾವು ತಪ್ಪಾಗಿ ತಿಳ್ಕೊಂಡಿದ್ದ ಡೌನ್ ಆಫ್ ಸ್ಕ್ರೀನ್ ಇಲ್ಲ ಅಂತ ತಿಪ್ಪಲ್ಲ ಆಕ್ಷನ್ ಅಂಡ್ ದಟ್ ಈಸ್ ದ ಸೆಂಡ್ ಆಫ್ ದ ಮೈ ಸೆಲ್ಫ್ ಅಂಡ್ ವರಿ ಆಗ್ತದೆ. ಈಗ ಇದುವರೆಗೆ ಅವರೇನೋ ತಪ್ಪಾಗಿ ತಿಳ್ಕೊಂಡಿದ್ರು ಅಲ್ವಾ ಅದು ಏನಾಯ್ತೆ ಇದು ತಪ್ಪು ಅನ್ಸ್ತಾ ಇದೆ ಅಲ್ವಾ. ಅಲ್ಲಿ ಏನಾಗ್ತಿದೆ ಅಲ್ಲಪ್ಪ ಅವ್ರು ತಪ್ಪಾಗಿ ತಿಳ್ಕೊಂಡಿದ್ದು ಮತ್ತೆ ಏನಾಗ್ತಾಯಿದೆ ತಪ್ಪಾಗಿದೆ ಅಲ್ವಪ್ಪ ಏನು ಹಾಂ ಹೇಗೆ ತಪ್ಪಾಗಿದೆ? ಇದುವರೆಗೂ ಸಹ ಬ್ಲ್ಯಾಕ್ ನಮ್ಮ ಇನ್ನು ನಾವು ಸ್ಲೇವರಾಗಿ ಉಳ್ಕೊಂಡಿದ್ದೀವಿ. ಒಬ್ಬ ಹುಡುಗ ತನ್ನ ದೇಶದಲ್ಲಿ ಬಿಳಿಯ ಮನುಷ್ಯನ ತನ್ನನ್ನು ಕರೆದರೆ ಮನಸ್ಸಿನಲ್ಲಿ ಅಂದುಕೊಂಡಂತೆ ಅವರು ತನ್ನ ಮನಸ್ಸಿನಲ್ಲಿ ಏನೋ ತನ್ನ ಯಜಮಾನ ಹತ್ತಿರ ಹೋಗುತ್ತೇನೆ ಅಂತ ತಿಳ್ಕೊಳ್ಳೋದು. ಇದರ ಪೂರ್ತಿ ನನ್ನಲ್ಲಿ ಇದನ್ನು ನಾನು ಪ್ರಶ್ನಿಸಿಕೊಳ್ಳುತ್ತಾನೆ ನಡುಕ ಉಂಟಾಗಿತ್ತು. ಮಧ್ಯಾಹ್ನ ನಾನು ಅಲ್ಲಿರಲಿಲ್ಲ. ಆಮೇಲೆ ಈ ಮಾನವ ದಿನ ಬೆಳಗ್ಗೆ ಮತ್ತೊಬ್ಬ ವ್ಯಕ್ತಿ ಗೇಟಿನ ಬೆಳೆಯುತ್ತಿದ್ದ. ಇದೇ ರೀತಿ ಆಗ್ತದೆ ಆ ದೇಶವನ್ನು ಚಿಕ್ಕ ಹುಡುಗ ಎಲ್ಲ ಇರುವಂತೆ ಮಾಡುತ್ತಿದ್ದರು.
ಇದೆಲ್ಲವನ್ನ ನೋಡಿದರೆ ಏನಾಗ್ತು ತನಗೆ ಬಾಲ್ಯ ನೆನಪುಗಳಿರೋದು ಇವೆಲ್ಲವೂ ಸಹ ಅವನಿಗೆ ಪ್ರತಿಯೊಬ್ಬ ಹುಡುಗನು ಸಹ ಒಂದು ಒಂದು ನಾಯಕ ಒಂದಿನ ಗುಲಾಮನಂತೆ ಭಾವಿಸ್ತಿದ್ರು ಅಲ್ವಾ ಆಟವಾಡ್ತಿದ್ರು ಹೀಗೆ ಹೆಚ್ಚವಾಯಿತು ನೋಡಿದಾಗ ಈಗ ಈಗ ಮನುಷ್ಯನಾಗಿದ್ದಾನು ನೋಡಿ ಬಿಳಿಯ ಮನುಷ್ಯನಾಗಿದ್ದ ಒಂದು ದಿನ ಏನನ್ನೋ ಯೋಚಿಸುತ್ತಿದ್ದೇನೆ ನೆನಪಾಯಿತು ಹೀಗೆ ಅನುಮಾನವಿಲ್ಲದೆ ನನ್ನಲ್ಲಿ ಯೋಚಿಸಿದೆ ಅಲ್ಲದೆ ಅಚ್ಚರಿಯಿಂದ ತಪ್ಪಾಗಿರುವಂಥ ಬಿಳಿಯವನಿಗಿಂತ ಎತ್ತರವಾಗಿದ್ದೇನು ನನ್ನಲ್ಲಿ ನನಗೆ ನಗು ಉಂಟಾಯಿತು ಮಕ್ಕಳ ಈ ನಟನೆಯನ್ನು ವಿಚಾರಿಸಿದರೆ ಆ ವ್ಯಕ್ತಿ ನನ್ನಲ್ಲಿ ನಾನು ಪ್ರತಿದಿನ ಚಿಂತಿಸುತ್ತಿದ್ದೆ ಆ ವ್ಯಕ್ತಿ ಯೋಚನೆ ಕಪ್ಪಿಗಿರುವನು ಬಿಳಿಯರ ಮೇಲೆ ಆಡಿತ ನೆನೆಸುತ್ತಾನೆ ಎಂಬುದನ್ನು ತಿಳ್ಕೊಳ್ಬೇಕು ಹೀಗೆ ಮೈಸೆಲ್ಫ್ ಈಸ್ ಎ ವಂಡರಿಂಗ್ ದ ಬ್ಲ್ಯಾಕ್ ಕ್ರೈಸ್ಟ್ ವಾಸ್ ಎ ಸುಪೀರಿಯರ್ ಅಂಡ್ ಟು ದ ವೈಟ್ ಅಲ್ವಾ ಹೀಗೆ ಬ್ಲ್ಯಾಕ್ ಕ್ರೈಸ್ಟ್ ಇರೋದ್ರಿಂದ ವೈಟ್ಗಿಂತ ಸಹ ಸುಪೀರಿಯರ್ ಆಗಿರ್ತಾರೆ ಈ ಲಾ ಕೂಡ ಜನರಲ್ಲಿ ಮೈಸೆಲ್ಫ್ ಅಂಡ್ ಶಿಲಿ ವಾಸ್ ಎ ಗ್ರೌಂಡ್ ಸಾಮಾನ್ಯ ವಹಿಸುವಂತ ನೀ ಮಿಸ್ ಮಿಸ್ ಅಲ್ಲಿ ಮಿಸ್ ಇಂಟರ್ಪ್ರಿಟೇಟ್ ಮಾಡಿ ನನ್ನ ಒಂದು ಕೆಟ್ಟ ಒಂದು ಯೋಚನೆಗೆ ಚೈಲ್ಡ್ ವಾಸ್ ಆಕ್ಷನ್ಸ್ ಮಾಡ್ಕೊಂಡಿದ್ದೆ ದ ಮ್ಯಾನ್ ನೋಡಿ ಒಂದು ಸಣ್ಣ ಹುಡುಗನಾದ ಎಷ್ಟು ಒಂದು ಮಿಸ್ ಇಂಟರ್ಪ್ರಿಟೇಟ್ ಎಷ್ಟು ಮಿಸ್ ಇಂಟರ್ಪ್ರಿಟೇಟ್ ಮಾಡ್ತಾರೆ ಅಂತೇಳಿ ಆಕ್ಷನ್ ದ ಮ್ಯಾನ್ ವಾಸ್ ಸೆಟ್ ಟು ದ ಮೈಸೆಲ್ಫ್ ದ ಒದಿಂಗ್ ಆಲ್ ಎಲ್ಲವನ್ನು ಒಂದು ದಿನ ಬಹಳ ಯೋಚನೆ ಮಾಡ್ತಾರೆ ಪದೇ ಆಫ್ ಥಿಂಗ್ಸ್ ವಾಸ್ ಎ ಬ್ಲ್ಯಾಕ್ ಸ್ಟ್ರೈಟ್ ಟು ದ ಎಂಡ್ ಆಫ್ ದ ರೂಲ್ ಓವರ್ ದ ವೈಟ್ ಒಂದು ದಿನ ಬ್ಲ್ಯಾಕ್ ಕಪ್ಪು ಜನಾಂಗ ಬಿಳಿಯರ ಮೇಲೆ ತನ್ನ ಆಡಳಿತವನ್ನು ನಡೆಸುತ್ತದೆ ಎಂಬುದನ್ನು ನಾವು ಇಲ್ಬಿದ್ದ ಟರ್ಮ್ ಕ್ಲಿಯರ್ಲಿ ದ ರೈಟ್ಸ್ ಇದು ಒಂದು ಒಂದು ಈಗ ಕ್ಲಿಯರ್ ಆಗಿತ್ತು ಅವೇ ದ ಕ್ಲಿಯರ್ ಆಗಿತ್ತು ಸ್ವಲ್ಪ ಅವೇ ದ ಆಲ್ ದ ಡೌಟ್ಸ್ ವಾಸ್ ಪ್ರಾರಂಭ ಆಗ್ತಾನೆ ಈಗ ಅವನ ಮೈಂಡ್ನಲ್ಲಿದ್ದಂಥ ಎಲ್ಲ ಡೌಟ್ಸು ಸಹ ಕ್ಲಿಯರ್ ಆಗಿ ಆಗ್ತು ಅಲ್ವಾ ನೆಕ್ಸ್ಟ್ ಪರ್ಯಾಪ್ಸ ಯು ಥಿಂಕಿಂಗ್ ದ ಒನ್ ಡೇ ದ ಆರ್ ದ ಅದರ್ ದ ಬ್ಲ್ಯಾಕ್ಸ್ ಹೀಗೆ ಪರ್ಯಾಪ್ಸ್ ದ ಥಿಂಕಿಂಗ್ ಅಂದರೆ ಒನ್ ಡೇ ಏನಾಗ್ತದೆ ಅಲ್ವಾ ಪರ್ಯಾಪ್ಸ್ ದ ಥಿಂಕಿಂಗ್ ಅಂತ ಅಲ್ಲಿ ನನಗೆ ಅಲ್ಲಪ್ಪ ಒಂದು ದಿನ ಏನಾಗ್ತದೆ ನೀವು ವಹಿಸ್ತಿರಬಹುದು ಒಂದಲ್ಲ ಒಂದು ದಿನ ತಪ್ಪಾಗಿರೋರು ಬಿಳಿಯರ ಮೇಲೆ ಆಡಳಿತವನ್ನು ನಡೆಸುತ್ತಾರೆ ಗೊತ್ತು ಸರಿ ಎಂಬುದನ್ನು ಗೊತ್ತಿದೆ ನೋಡಿ ಆದ್ದರಿಂದ ಈ ತಪ್ಪು ಆಗಿರೋರು ಬಿಳಿಯರ ಮೇಲೆ ಹೇಗೆ ನಡೆದುಕೊಂಡರೆಂದು ಆದರೆ ಸಜ್ಜನರಾದ ಹೀಗೆ ಸಜ್ಜನರಾದ ಬಗ್ಗೆ ಯಾವುದೇ ರೀತಿಯಲ್ಲಿ ತಪ್ಪಾಗಿ ತಿಳಿಯುವಂತಿಲ್ಲ ಅಂದರೆ ಇಲ್ಲಿ ಸಾಮಾನ್ಯವಾಗಿ ಪರ್ಯಾಪ್ತ ಯು ಥಿಂಕಿಂಗ್ ದ ಒಂದೇ ದ ಅಸೆಪ್ಟ್ ಅದರ್ ವಾಸ್ ದ ಬ್ಲ್ಯಾಕ್ಸ್ ವಿಲ್ ಬಿ ದಿ ಓವರ್ ದ ವಾಯ್ಸ್ ಅಲ್ವಾ ಓವರ್ ದ ವಾಯ್ಸ್ ಅಂದರೆ ಇದು ಆಶ್ಚರ್ಯಗತವಾಗಿದೆ ಥಿಂಕಿಂಗ್ ನನ್ನ ಯೋಚನೆ ಒಂದೇ ಯಾವತ್ತಾದರೂ ಸಹ ಒಂದಿನ ಅದರ್ ದ ಬ್ಲ್ಯಾಕ್ಸ್ ವಿಲ್ ಬಿ ಓವರ್ ದ ವಾಯ್ಸ್ ಬೇರೆ ಒಂದು ಕರಿಯರವರು ವಯಸ್ಸಾದ ಮೇಲೆ ಅಲ್ಲಿ ಅಟ್ಯಾಕನ್ನು ಮಾಡ್ತಾರೆ ನೌ ಯು ಡೂ ದ ಜಸ್ಟ್ ಸ ಔಟ್ ಆಫ್ ದ ಬ್ಲ್ಯಾಕ್ ಕಮ್ಯಾಂಡೆಡ್ ದ ವೈಟ್ ಈಗ ನೋಡಿ ಈಗ ನೋಡಿದ್ರಲ್ಲ ಆ ಬ್ಲ್ಯಾಕ್ ಹೇಗೆ ಕಮ್ಯಾಂಡೆಡ್ ಮಾಡಿದ ವೈಟ್ ಮೇಲೆ ಬಟ್ ಜೆಂಟ್ಲಿಮ್ಯಾನ್ಸ್ ದ ಡು ನಾಟ್ ನೋಡಿ ಅದರಿಂದ ನೋಡಿ ಪ್ರತಿ ಜೆಂಟ್ಲಿಮ್ಯಾನ್ ಡು ನಾಟ್ ಯಾವುದು ಎನಿ ಸಚ್ ರಾಂಗ್ ನೋಷನ್ಸ್ ಯಾವ ಅಭಿಪ್ರಾಯವಿಲ್ಲ ಅಲ್ಲಪ್ಪ ಬುದ್ಧಿವಂತರಾದ ತಿಳಿದಂಥವರು ಸಹ ಯಾವುದೇ ಒಂದು ಅಲ್ಲಪ್ಪ ತಪ್ಪನ್ನು ಮಾಡೋದಿಲ್ಲ ದಟ್ ಈಸ್ ಎ ಓನ್ಲಿ ಗೇಮ್ ಬಟ್ ಜಸ್ಟ್ ಯೆಸ್ಟರ್ಡೇ ಐ ಸಾ ದ ಲಿಟ್ಲ್ ವೈಟ್ ಬಾಯ್ ವಾಸ್ ಎ ಕಮೆಂಡಿಂಗ್ ಬ್ಲ್ಯಾಕ್ ಬಾಯ್ ವಾಸ್ ಎ ಓನ್ಲಿ ಗ್ರೌಂಡ್ ಆಫ್ ಪೀಸ್ ಆರ್ ದ ಸಿಲ್ಲಿ ಅಂಡ್ ಆರ್ ನಾಟ್ ಎ ಸೆಟ್ ಹೈ ಇದೊಂದು ಸಿಲ್ಲಿ ಆಗಿತ್ತು ಅಂದರೆ ಮೇಲ್ನೋಟಕ್ಕೆ ನಮ್ಮದು ಅದು ನಾನು ಹೇಳಿದೆ ಇದೇನಾಯಿತು ನೋಡಿದರೆ ಮೇಲ್ನೋಟಕ್ಕೆ ಏನಾಯ್ತು ರೀತಿ ಕೇವಲ ಮೇಲ್ನೋಟಕ್ಕೆ ಸಣ್ಣದೇ ಆದರೆ ನಾನು ಅದಕ್ಕೆ ಸಣ್ಣದೇ ಆದರೆ ರಾಗದಾದರೆ ನಾನು ಹೇಳಿದೆ ಅಲ್ಪ ಅಸೆಟ್ ಹೈ ಅಂತ ಹೇಳ್ತಾರೆ ಇದು ಮೇಲ್ನೋಟಕ್ಕೆ ಓನ್ಲಿ ಗ್ರೌಂಡ್ ಆಫೀಸೇ ಸಿಲ್ಲಿ ಇದು ಹೇಳುವುದಕ್ಕೆ ಮೇಲ್ನೋಟಕ್ಕೆ ಕೇವಲ ಮೇಲ್ನೋಟಕ್ಕೆ ಸಣ್ಣದೇ ಆದರೆ ನಾನು ಹೇಳಿದೆ ಅಂತಲೇ ಆಗ್ತದೆ ಅಲ್ವಾ ಸಣ್ಣದೇ ಆದರೆ ನೀವು ಸಣ್ಣದಾಗಿ ಕಾಣ್ತದೆ ಮೇಲ್ನೋಟಕ್ಕೆ ಆದರೆ ನಾನೇ ಹೇಳಿದೆ ಅಂತ ಮಾತ್ರ ಹೇಳ್ತೇನೆ ದ ಮ್ಯಾನ್ ವಾಸ್ ಎ ಸರ್ಪ್ರೈಸ್ ಅಟ್ ಮೈ ಔಟ್ ಬರ್ಸ್ಟ್ ದ ಮ್ಯಾನ್ ವಾಸ್ ಎ ಸರ್ಪ್ರೈಸ್ ಔಟ್ ಬರ್ಸ್ಟ್ ಈ ಲುಕ್ ಅಂತ ಸ್ಮೈಲಿಂಗ್ ದ ಮ್ಯಾನ್ ವಾಸ್ ಎ ಆಶ್ಚರ್ಯ ಆಗ್ತದೆ ಅಟ್ ಮೈ ದ ಸರ್ಪ್ರೈಸ್ ಅಲ್ವಾ ಈ ಒಂದು ಕೀಳು ಭಾವನೆ ಅಲ್ವಾ ಬಹಳ ಔಟ್ ಪೋಸ್ಟ್ ಆಗಿದೆ ಈ ಒಂದು ಕೀಳು ಭಾವ ಇದು ಕಿರುಚಾಡ್ತಾನೆ ನೋಡಿ ಮ್ಯಾನ್ ವಾಸ್ ಎ ಸರ್ಪ್ರೈಸ್ ನೋಡಿ ಹೇಗಾಗ್ತದೆ ಔಟ್ ಪೋಸ್ಟ್ ಆಗ್ತಾನೆ ಅಂದರೆ ಈ ಆಶ್ಚರ್ಯವಾಗಿ ಅವ ಸಂತೋಷವಾಗಿ ಜೋರಾಗಿ ಕಿರುಚಾಡ್ತಾನೆ ಈ ಲುಕ್ಡ್ ಮೀದ ಸ್ಮೈಲಿಂಗ್ ಈ ಲುಕ್ಡ್ ಮೀದ ಅದನ್ನು ನೋಡ್ದ ಆ ನೋಟವನ್ನು ನೋಡ್ತಾ ಕಿರುಚಾಟವನ್ನು ಮಾಡ್ತಾನೆ ಐ ನೋ ಅಬೌಟ್ ದ ಗೇಮ್ ಇದು ಈ ಸೆಟ್ ಇದು ನನಗೆ ಈ ಗೇಮ್ ಬಗ್ಗೆ ನನಗೆ ಗೊತ್ತಿದೆ ದ ಬಾಯ್ಸ್ ಬ್ರದರ್ಸ್ ಮೈ ಸನ್ಸ್ ಇಬ್ಬರು ಸಹ
ಏನೋ ಇಬ್ರು ನನ್ನ ಮಕ್ಕಳು ಅಂತ ಹೇಳ್ತಾರೆ ಸಿರೋತ ಗೆಸೆದ ಇತ್ತುವಂತನೋ ಯಾರು ಇಸ್ ದ ಫಾದರ್ ಇಸ್ ದ ಫಾದರ್ ಆಫ್ ದ ಟು ಬಾಯ್ಸ್ ಅಲ್ವಾ ಇಸ್ ಎ ಪಾಯಿಂಟ್ ಫಿಲಿಂಗ್ ಇಸ್ ಪಾಯಿಂಟೆಡ್ ಟು ದ ಪೇಯಿಂಗ್ ಡೌನ್ ದ ಹುಮೆನ್ ಆನ್ ದ ವರಾಂಡಾ ಅಲ್ವಾ ದ ಪಾಯಿಂಟೆಡ್ ಟು ದ ಬ್ರೌನ್ ಅಲ್ವಾ ಇಲ್ಲಿ ಅಲ್ಲಿ ಒಬ್ಬಳು ಏನ್ ಮಾಡ್ತಾನೆ ಹೇಳಿದ್ರೆ ಹುಮೆನ್ ಆನ್ ದ ವರಾಂಡಾ ಅಂದ್ರೆ ಇದರಲ್ಲಿ ಆ ಒಂದು ಪಾಯಿಂಟ್ ನಲ್ಲಿ ಟು ದ ಫೈರ್ ಆಫ್ ದಿಸ್ ಬ್ರೌನ್ ಹುಮೆನ್ ಅಂಡ್ ವರಾಂಡಕ್ಕೆ ಬ್ರೌನ್ ಆದಂತ ಅದು ಇಲ್ಲಿ ಕಂದು ಬಂದಂತ ಒಬ್ಬ ಹೆಂಗಸು ಹೊರಗೆ ಬರ್ತಾರೆ ವೇರ್ ದೇ ಜಸ್ಟ್ ಕಮ್ ಟು ದ ಔಟ್ ಕಾಲ್ ಟು ದ ಚಿಲ್ಡ್ರನ್ ದಟ್ ಮೈ ವೈ ಪಾಸ್ ಇಸ್ ಸ್ಯಾಡ್ ಅಂದ್ರೆ ಬರ್ತಿದ್ದಂಗೆ ಅವ್ರು ಯಾರು ಅಂದ್ರೆ ದಟ್ ಇಸ್ ಮೈ ನನ್ನ ಹೆಂಡತಿ ಅಂತೇಳಿ ಪರಿಚಯವನ್ನ ಕೇಳ್ತಾರೆ ಚಿಲ್ಡ್ರನ್ ಅಲ್ವಾ ವಿ ಕಮ್ ಟು ದ ಕಾಲ್ ದ ಚಿಲ್ಡ್ರನ್ ಅಂಡ್ ದಟ್ ಇಸ್ ವೈಫ್ ಇಸ್ ಮೈ ಸ್ಯಾಡ್ ಅಂತೇಳಿ ಹೇಳ್ತಾರೆ ಇದು ನನ್ನ ಹೆಂಡತಿ ಅಂತ ಐ ಸ್ಮೈಲ್ ಟು ದ ಸ್ಪಿರಿಟ್ ಲಾಪುಟ್ ವಿತ್ ಮೀ ಅವಳು ಸಹ ನನ್ಗಡೆ ರಕ್ತ ಚೆನ್ನಾಗಿ ಬರ್ತಾರೆ ಹಾಗೆ ಅಲ್ಲ ದಿಸ್ ಜಮೈಕಾ ವಾಸ್ ಸೆಡ್ ಜಮೈಕಾ ದಿಸ್ ಜಮೈಕಾ ಐ ಸೆಡ್ ಟು ಮೈ ಹಾರ್ಟ್ ಇದು ನನ್ನ ಜಮೈಕಾ ದಿಸ್ ಇಸ್ ಮೈ ಜಮೈಕಾ ಇದು ನನ್ನ ಜಮೈಕಾ ರಾಷ್ಟ್ರ ಐ ಆಮ್ ಸೆಡ್ ಟು ಮೈ ಹಾರ್ಟ್ ಇದು ನನ್ನ ಹೃದಯದಾಗೆ ದಿಸ್ ಇಸ್ ಮೈ ಕಂಟ್ರಿ ಇದು ನನ್ನ ದೇಶ ದಿಸ್ ಇಸ್ ಮೈ ಪೀಪಲ್ ಇವರು ನನ್ನ ಜನ ಐ ಲುಕ್ ಟು ದ ವೈಟ್ ಮ್ಯಾನ್ ಹಾಗ ಐ ಲುಕ್ ಟು ದ ವೈಟ್ ಮ್ಯಾನ್ ಇಸ್ ಸ್ಮೈಲ್ ಟು ಹಟ್ ಮೀ ಅವರು ಸಹ ವೈಟ್ ಮ್ಯಾನ್ ಸಹ ಸ್ಮೈಲ್ ಆಗಿ ನಗುತ್ತಾ ಕರ್ಚಾಗಿ ನೋಡ್ತಾರೆ ಹಾಗೆ ವೆಲ್ ಮಿಸ್ ದ ಟ್ರೈನ್ ಐ ಡೋಂಟ್ ಟು ಹರಿ ಅಂದಾಗಿ ಎಲ್ಲಿ ಮಿಸ್ ಆಗ್ತದೆ ಟ್ರೈನ್ ಅಂತೇಳಿ ಅದೇ ಅತಿ ಜೋರಾಗಿ ಬೇಗನೆ ಅಲ್ಲಿಗೆ ಹೊರಟು ಹೋಗ್ತಾರೆ ಅಲ್ವಾ ಡೋಂಟ್ ಟು ಹರಿ ಅಲ್ವಾ ಹೇಳಿ ಡೋಂಟ್ ಮಿಸ್ ಹರಿ ಇಲ್ಲಿ ಮುಡಿದ ಎಫೆಕ್ಟ್ ಆಫ್ ದೀಸ್ ಅಂದ್ರೆ ಪರ್ಯಾಪ್ಸ್ ಯು ಆರ್ ಥಿಂಕಿಂಗ್ ದಟ್ ಒನ್ ಡೇ ದಿಸ್ ದ ಅದರ್ ವಾಸ್ ದ ಬ್ಲ್ಯಾಕ್ಸ್ ವಿಲ್ ಬಿ ರೂಲ್ ಓವರ್ ದ ವೈಟ್ಸ್ ಅಂದ್ರೆ ಇಲ್ಲಿ ಏನಂದ್ರೆ ಸರಿಯ ಇಲ್ಲಿ ಈಗ ನೋಡಿ ಒಂದು ಆಟ ಆಗಿದ್ದಾಗ ಆಟಗಿದೆ ಒಂದಿನ ಏನಾಗ್ತದೆ ನೀವು ಯೋಚಿಸುತ್ತಿರುವುದು ಒಂದಲ್ಲ ಒಂದು ಮತ್ತೊಂದು ದಿನ ತಪ್ಪಾಗಿರುವ ಬಿಳಿಯರ ಮೇಲೆ ಆಡಳಿತವನ್ನು ನಡೆಸುತ್ತಾರೆ ಅಂದ್ರೆ ಪರ್ಯಾಪ್ಸ್ ದ ಆ ಥಿಂಕಿಂಗ್ ದಟ್ ಅದರ್ಸ್ ದ ಬ್ಲ್ಯಾಕ್ ವಿಲ್ ಬಿ ರೂಲ್ಸ್ ಒಂದಲ್ಲ ಒಂದು ದಿನ ಒಂದಲ್ಲ ಒಂದು ದಿನ ನೀವು ಯೋಚಿಸುತ್ತಿರಬಹುದು ಒಂದಲ್ಲ ಒಂದು ರಾತ್ರಿ ಮತ್ತೊಂದು ದಿನ ತಪ್ಪಾಗಿರುವ ಬಿಳಿಯರ ಮೇಲೆ ಆಡಳಿತವನ್ನು ನಡೆಸುತ್ತಾರೆ ಎಂದು ನನಗೆ ಗೊತ್ತು ಅಂತ ಹೇಳ್ತಾರೆ ಯಾರು ದ ಪೈರೇಟ್ಸ್ ಸೇಡ್ ದಿಸ್ ಅಲ್ಲ ಐ ನೌ ಹಿ ಶೋ ಟು ದ ಜಸ್ಟ್ ಸಾ ಹೌ ದ ಬ್ಯಾಕ್ ಕಮ್ಯಾಂಡೆಡ್ ಅಂಡ್ ವೈಟ್ ವಾಸ್ ಬಟ್ ಜೆಂಟಲ್ಮ್ಯಾನ್ ಐ ಡೋಂಟ್ ಟು ಹವ್ ಎ ಸಚ್ ಎ ರಾಂಗ್ ನೋಟಿಸ್ ಅಂಡ್ ಪ್ರೊಟೆಷನ್ಸ್ ನೋಷನ್ಸ್ ಫಾರ್ ದ ಓನ್ಲಿ ದ ಗೇಮ್ ಅಲ್ವಾ ಇಲ್ಲಿ ಸರಿ ಅದು ಗೊತ್ತು ನಿಮ್ಗೆ ಸರಿ ಅಂತ ಹೇಳಿದಾಗ ನೀವೇ ನೋಡಿ ನೋಡಿರಿ ತಪ್ಪಾಗಿರೋರು ಬಿಳಿಯರ ಮೇಲೆ ಹೇಗೆ ನಡೆದುಕೊಂಡರು ಎಂದು ಅದರ ಒಂದು ಸಜ್ಜನರ ಇದರ ಬಗ್ಗೆ ಯಾವುದೇ ರೀತಿಯಲ್ಲಿ ತಪ್ಪಾಗಿ ತಿಳಿಯುವಂತಿಲ್ಲ ಸಜ್ಜನರು ಇದರ ಬಗ್ಗೆ ಯಾವುದೇ ರೀತಿ ತಪ್ಪಾಗಿ ತಿಳಿಯುವಂತಿಲ್ಲ ನೋಡಿ ಜೆಂಟಲ್ಮ್ಯಾನ್ ಡು ನಾಟ್ ಹ್ಯಾವ್ ಎನಿ ಸಚ್ ರಾಂಗ್ ನೋಷನ್ಸ್ ದಟ್ ಓನ್ಲಿ ಎ ಗೇಮ್ ಅಲ್ವಾ ಇದು ಒಂದು ಗೇಮ್ ಆಗಿದೆ ಸಜ್ಜನರು ತಿಳಿದಂಥವರು ಅಲ್ವಪ್ಪ ಯಾರು ಸಹ ನಡೆದುಕೊಳ್ಳಿ ಬಿಳಿಯರು ಹೇಗೆ ನಡೆದುಕೊಂಡರು ಅಂದರೆ ಸಜ್ಜನರ ಬಗ್ಗೆ ಅದರ ಬಗ್ಗೆ ಯಾವುದೇ ರೀತಿಯಲ್ಲಿ ತಪ್ಪಾಗಿ ತಿಳಿಯುವಂತಿಲ್ಲ ಇಂದಿನ ದಿನ ನಾನು ನೋಡಿದ್ದು ಬಿಳಿಯರ ಹುಡುಗ ಕಪ್ಪು ಹುಡುಗನ ಜೊತೆ ನಡೆದುಕೊಂಡ ರೀತಿ ಕೇವಲ ಒಂದು ಏನಾಯಿತು ಮೇಲ್ನೋಟಕ್ಕೆ ಚೆನ್ನದೇ ಆದರೆ ಅಂದರೆ ನಾನು ಹೇಳಿದೆ ಅಂತ ಹೇಳಿದ್ದೆ ಅಲ್ವಾ ಇಲ್ಲಿ ಸಾಮಾನ್ಯವಾಗಿ ನಡೆದ ಒಂದೇದಾಗಿ ಜಸ್ಟ್ ಎಷ್ಟೇ ವಾಸ್ ಆದ ಲಿಟ್ಲ್ ವೈಟ್ ವಾಸ್ ಕಮೆಂಡಿಂಗ್ ದ ಬ್ಲ್ಯಾಕ್ ಬಾಯ್ ನಾವು ನಿನ್ನೆ ದಿನ ಹೇಗೆ ಬಿಳಿಯ ಹುಡುಗ ಅಲ್ವಾ ಕಪ್ಪು ಬಾಯ್ ಅವರಿಗೆ ಹೇಗೆ ಕಮೆಂಡಿಂಗನ್ನು ಮಾಡ್ದ ಅನ್ನೋದಾದ್ರೆ ದ ಕೌಂಟ್ ಆಫ್ ಪಾಸ್ ಅದೇ ಒಡೆಯ ಸಿಲ್ಲಿ ಅದು ಒಂದು ಸಾಮಾನ್ಯವಾದದ್ದು ಅದು ಸಾಮಾನ್ಯವಾದಂಥ ಸಣ್ಣದಾಗಿರುವಂಥ ಒಂದು ಪದ ಅಲ್ವಾ ಅನುಮಾನ ಈ ಸಾಮಾನ್ಯವಾಗಿರುವಂಥ ನಡೆದುಕೊಂಡ ರೀತಿ ಮೇಲ್ನೋಟಕ್ಕೆ ಸಣ್ಣದೇ ಮೇಲ್ನೋಟಕ್ಕೆ ಸಣ್ಣದೇ ಆಗಿದೆ ಅಲ್ವಾ ಸಿಲ್ಲಿ ಅಂತ ಮೇಲ್ನೋಟಕ್ಕೆ ಏನಾಗಿದೆ ಸಣ್ಣದೇ ದಟ್ ಈಸ್ ದ ಈ ಸೇಡ್ ಟು ದಿ ಗ್ರೌಂಡ್ ಅಪ್ ಟು ದ ಸಿಲ್ಲಿ ಆ ನಾಟ್ ಮೀ ಅದು ನಾವು ಅದೇ ಸೆಟ್ ಆಗಿ ಅದು ನಾನೇ ಅಲ್ವಾ ಅನ್ನೋ ಮಾತನ್ನ ಹೇಳ್ತಾನೆ ದ ಮೆನ್ ವಾಸೆ ನಿಮ್ ವಾಸೆ ಸರ್ಪ್ರೈಸ್ ದ ಮೆನ್ ವಾಸೆ ಸರ್ಪ್ರೈಸ್ ಅಟ್ ಮೈ ದ ಔಟ್ ವರ್ಸ್ಟ್ ಐ ಲುಕ್ ಟು ಬಿ ಅಟ್ ಮೈ ದ ಸ್ಮೈಲ್ ದ ಮೆನ್ ವಾಸ್ ದಿ ದ ಮ್ಯಾನ್ ವಾಸ್ ಎ ಸರ್ಪ್ರೈಸ್ ಅಟ್ ದ ಔಟ್ ವರ್ಸ್ಟ್ ಇಲ್ಲಿ ಮನುಷ್ಯ ಆಶ್ಚರ್ಯದಿಂದ ಮತ್ತು ನಗುಮುಖದಿಂದ ನನ್ನನ್ನು ನೋಡಿದ ಸಾಮಾನ್ಯವಾಗಿ ದ ಮ್ಯಾನ್ ವಾಸ್ ಎ ಸರ್ಪ್ರೈಸ್ ಅಂಡ್ ಮೈ ದ ಔಟ್ ಸೈಡ್ ಅಥವಾ ಕಿರಿಸ್ತಾ ಹೇಳಿ ಲುಕ್ ಟು ದ ಸ್ಮೈಲ್ ನಗುತ್ತಾ ನೋಡ್ತಾನೆ
ಅಲ್ವಾ ಮ್ಯಾನ್ ವಾಸ್ ಆಶ್ಚರ್ಯ ಆಗುತ್ತೆ ಅಷ್ಟರಿಂದ ಜೋರಾಗಿ ಕಿರುಚುತ್ತಾನೆ ಜೋರಾಗಿ ಸರ್ಪ್ರೈಸ್ ಅಥವಾ ಔಟ್ಬರ್ಸ್ ಜೋರಾಗಿ ಕಿರುತ್ತಾನೆ ಐ ಲುಕ್ ಟುವರ್ಡ್ ಮೀ ಸ್ಮೈಲಿಂಗ್ ಅಲ್ವಾ ಹೇಳಿ ನಲ್ದ ಗುಳ್ಳಗುತ್ತ ನನ್ನ ನೋಡ್ತಾನೆ ಅಲ್ವಾ ಅವನು ನೋಡ್ತಾನೆ ಐ ನೋ ಆಲ್ ಅಬೌಟ್ ಆಫ್ ದ ಗೇಮ್ ಇದು ಒಂದು ಗೇಮ್ ಆಗಿದೆ ಆಲ್ ಅಬೌಟ್ ಇದು ಗೇಮ್ ಆಗಿದೆ ಇಟ್ ಇಸ್ ನಾಟ್ ಎ ಓನ್ಲಿ ಗೇಮ್ ಹಿ ಸೆಡ್ ದ ಬಾಯ್ಸ್ ವಾಸ್ ಎ ಬ್ರದರ್ಸ್ ಮೈ ಸನ್ಸ್ ಇದು ಒಂದು ಎಲ್ಲ ಒಂದು ಗೇಮ್ ಇದೆಲ್ಲ ಒಂದು ಗೇಮ್ ಅಂತ ನನಗೆ ಗೊತ್ತಿದೆ ಅಂತ ಹೇಳ್ತಾರೆ ಯಾರು ಬಾಯ್ಸ್ ವಾಸ್ ಎ ಬ್ರದರ್ಸ್ ಮೈ ಸನ್ಸ್ ಯಾರು ಇಬ್ರು ನನ್ನ ಮಕ್ಕಳು ಯಾರು ಬೇರೆ ಅಲ್ಲ ಈ ಹಾ ನೋಡಿ ಈ ಪಾಯಿಂಟೆಡ್ ಟು ದ ಬ್ರೌನ್ ಮ್ಯಾನ್ ದಿ ಪಾಯಿಂಟೆಡ್ ದ ಬ್ರೌನ್ ನೋಡಿ ತಕ್ಷಣ ಈ ಪಾಯಿಂಟೆಡ್ ಟು ದ ಫೈರ್ ಬ್ರೌನ್ ವುಮೆನ್ ಆನ್ ದ ವರಾಂಡಾ ವರಾಂಡಕ್ಕೆ ಅವಳ ಒಬ್ಬ ಹೆಂಗಸು ಹೊರಕ್ಕೆ ಬರ್ತಾರೆ ಹೂ ಸನ್ಸ್ ಲೀ ಯಾರಂತೆ ಹೂ ಯಾರದ ದಿರ್ಲಿ ಯಾರು ಪ್ರಾಣಕ್ಕೆ ಬಂದಾಗ ಉಯಾಳ್ದ ಜಸ್ಟ್ ಕಮ್ ಟು ದ ಕಾಲ್ ಇನ್ ಚಿಲ್ಡ್ರನ್ ಆ ಬಂದ ತಕ್ಷಣ ಕಾಲನ್ನ ಚಿಲ್ಡ್ರನ್ನ ಕಾಯ್ತಾರೆ ಅವ್ರು ಯಾರು ಅಂದ್ರೆ ಅಲ್ಲ ಪ್ರಾಣಕ್ಕೆ ಬಂದಾಗ ಯಾರು ಉಮೇನ್ ಆನ್ ದ ಪ್ರಾಂಡ ಇದೇ ಯಾರು ಜಸ್ಟ್ ಕಮ್ ಟು ದ ಟು ಕಾಲ್ ಟು ದ ಚಿಲ್ಡ್ರನ್ ಕರೆದು ದಟ್ ಈಸ್ ದಟ್ ಇಸ್ ಮೈ ವೈಫ್ ಅಂತ ಇಸ್ ಎಂಟ್ ಅವ್ನು ಅವ್ರು ಯಾರು ಅಂತ ಕೇಳಿದಾಗ ದಟ್ ಇಸ್ ಮೈ ವೈಫ್ ಅವ್ರು ಯಾರು ಅವ್ರು ಉಮೇನ್ ಇಸ್ ಎ ದಟ್ ಇಸ್ ಎ ಮೈ ವೈಫ್ ಮೈ ವೈಫ್ ಅಂತ ಹೇಳ್ತಾರೆ ಅಲ್ವಾ ತಿಳಿಸ ಕಾಲ್ ಇಸ್ ಎ ಮೈ ವೈಫ್ ಅಂತ ಹೇಳ್ತಾರೆ ಅಲ್ವಾ ತಿಳಿಸ ಮೈ ವೈಫ್ ಇಸ್ ಸೆಡ್ ಐ ಸ್ಮೈಲ್ ಟು ದ ಸ್ಪಿರಿಟ್ ಲಾ ಆಫ್ ಇತ್ತೀನಿ ಸ್ಮೈಲ್ ಟು ದ ಸ್ಪಿರಿಟ್ ಲಾ ಆಫ್ ಇತ್ತೀನಿ ಈಗ ನಗು ಬಂತು ಆಗ ಉತ್ಪತ್ತಿ ಆಗ ಒಂದು ನಗು ಬಂದಿತ್ತು ಆಗ ಇದು ಜಮೈಕಾ ಮುಂದೆ ಹೇಳಿದೆ ಅಲ್ವಾ ಇದು ನನ್ನ ನೋಡಿ ಇದು ನಗು ಬಂದಿತ್ತು ನನ್ನ ಈ ಉತ್ಸಾಹಕ್ಕೆ ನಗು ಬಂದಿತ್ತು ಇದು ಜಮೈಕಾ ನನ್ನ ಹೃದಯಕ್ಕೆ ಹೇಳಿದೆ ಇದು ದೇಶ ನನ್ನ ಜನ ನಾನು ಪ್ರಿಯನ ಕರೆ ನೋಡಿದೆಯೇ ನನ್ನ ಕರೆ ತಿರುಗಿ ಅವನು ಸಹ ಅನುಸರಿಸುತ್ತಾನೆ ಹೀಗೆ ಹೋಗುತ್ತಿದ್ದರೆ ರೈಲು ಸಹ ಗೊತ್ತಾಗುತ್ತದೆ ಹೀಗೆ ಹೇಳಿ ಈಗ ಸ್ಮೈಲ್ ಟು ದ ಮೈ ಸ್ಪಿರಿಟ್ ಅಂಡ್ ಲಾಕ್ ವಿತ್ ಮೀ ಬಹಳ ಸ್ಫೂರ್ತಿಯಿಂದ ಅವ್ನು ನೋಡ್ತಾ ನನ್ನ ಕಡೆ ನಗುತ್ತಾ ನೋಡ್ದ ದಿಸ್ ಇಸ್ ಮೈ ಜಮೈಕಾ ಇದು ನನ್ನ ದೇಶ ಜಮೈಕಾ ದೇಶ ಐ ಸೆಟ್ ಟು ಮೈ ಹಾರ್ಟ್ ಇದು ನನ್ನ ಹೃದಯ ಇದ್ದಾಗೆ ಅಲ್ವಾ ಮೈ ಹೃದಯ ಇದೆ ನನ್ನ ಹಾಗೆ ಸೆಟ್ ಟು ಮೈ ಹಾರ್ಟ್ ದಿಸ್ ಇಸ್ ಮೈ ಕಂಟ್ರಿ ಇದು ನನ್ನ ಹೃದಯ ಇದ್ದ ಹೇಳ್ತಾನೆ ದಿಸ್ ಮೈ ಕಂಟ್ರಿ ನನ್ನ ದೇಶ ಮೈ ಪೀಪಲ್ ಅಂಡ್ ಐ ಲುಕ್ ಟು ದ ವೈಟ್ ಮ್ಯಾನ್ ಅಲ್ವಾ ಐ ಲುಕ್ ಟು ದ ವೈಟ್ ಮ್ಯಾನ್ ಈ ಸ್ಮೈಲ್ ಟು ಹಟ್ ಮೀ ನಗುತ್ತಾ ವೈಟ್ ಮ್ಯಾನ್ ಅಂಗಡಿಗೆ ನೋಡ್ದ ವೆಲ್ ಅಂಡ್ ತಕ್ಷಣ ವೆಲ್ ಮಿಸ್ ಟು ದ ಟೈಮ್ ಅಂಡ್ ಕೆನಾಟ್ ಟು ಹರ್ರಿ ಅಂಡ್ ಸೆಟ್ ನಾನು ಬೇಗ ಹೋಗ್ತಿದ್ದೆ ಟೈಮ್ ಮಿಸ್ ಆಗುತ್ತೆ ಅಂತ ಹೇಳಿ ಈ ಸೆಟ್ ಅಂತ ಹೇಳ್ತಾರೆ ಅವನು ಅಲ್ಲಿಂದ ಪ್ರಯಾಣವನ್ನು ಮಾಡ್ತಾನೆ ಅಲ್ವಾ ತಿಳಿಸ್ಕೊಳ್ಳಿ ಹೀಗೆ ನೋಡಿ ವಾಟ್ ಈಸ್ ದ ವಾಟ್ ಸೈಟ್ ಆಫ್ ಸರ್ಪ್ರೈಸ್ ಎರಡು ನೆಕ್ಸ್ಟ್ ಇದೆ ಎರಡು ನೆಕ್ಸ್ಟ್ ಇದೆ ಹೇಳಿದೆ ಅಲ್ವಾ ವಾಟ್ ಸರ್ಪ್ರೈಸ್ ಅಲ್ವಾ ಎರಡು ದಿಸ್ ಸರ್ಪ್ರೈಸ್ ನೆಕ್ಸ್ಟ್ ಇದೆ ಇಲ್ಲಿ ಕ್ವಶನ್ ಇಲ್ಲಿ ಆನ್ ದ ವಾಟ್ ಸಬ್ಜೆಕ್ಟ್ ಡಿಡ್ ದ ನರಡರ್ಸ್ ಥಿಂಕ್ ಡೀಪ್ಲಿ ಇನ್ ದ ಈವನಿಂಗ್ ಡೀಪ್ಲಿ ಇನ್ ದ ಈವನಿಂಗ್ Think deeply.
Herodotus, alba. What is the meaning of Herodotus? Means the walkers, alba. Walker. Simply the meaning, alba. Think of deeply, na. Anything, Marco. He thought of deeply, meaning whether the blacks were the imperials to the whites, imperial of the to the whites, to whites, right? The thought deeply in the evening whether the blacks were imperial to the white, imperial to the whites. Next, what did the narrator remember? What did the remember? What did the narrator? What did the narrator? Remember, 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 remember. What did the narrator remember? The narrator remember a game of the master and servant that he had played as a child. Next, what a game did the boys play every attend? Attractive day. Alva, what a game did? What a game did the boys? Hey. Every alternative, every alternative day. And then, what games did the boys play every alternative day? The boss and the slaves. The boss and the slaves. And then, one day, boss and the slave are again. That one, alternative. The boss and the slaves. Alva, that is called it. He do, he get. Next will be the boss and the slave. Okay, answer. Okay, the boss and the slaves. Boss again, it is again. Slavery. Global again, several again. This is activity. Next one questions. Home assignment. Please write the your homework books. Alva. Book one the exercise. Write to it. Next. What site surprised the narrator the next day? What site surprised the narrator the next day? Next questions. What were the two comments given by the black boy to the white boy? What were the two comments given by the black boy to the white boy? Black boy to the white boy. Okay? And I have next questions. Why was the white man surprised to, or the
why was the white man surprised? Why was the white man surprised at the Narada's outburst? Narada's outburst. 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 Next question is, why do you think the Herodotus smiled at the end? Why do you think the Herodotus smiled at the end? Okay, all the questions, next classes, write the home assignment, please correction it. Okay, thank you, all the students.